Translate Honorable Prime Minister's speech into Kannada. भारत माता की, भारत माता की, कर्नाटक एला सहोदरा सहोदरी यारिगे नन्ना नमस्कार गलो, ताई भुवनेश्वरी को भी मेरा नमस्कार। मैं आदि चुनचुनागिरी और मेलुकोटे के गुरुओं के सामने भी नमन करता हूं, उनके आशीर्वाद की कामना करता हूं। ताई भुवनेश्वरी नन्ना नमस्कार गलो। नानो आदि चुनचुनागिरी हागू मेलुकोटे ಗುರುಗಳಿಗೂ ನಮನಗಳನ್ನು ಸಲ್ಲಿಸುತ್ತೇನೆ, ಅವರ ಆಶೀರ್ವಾದವನ್ನು ಬೇಡುತ್ತೇನೆ। ಬೀತೆ ಕುಚ್ ಸಮಯ ಮೇ ಮುಜೆ ಕರ್ನಾಟಕಕ್ಕೆ ಅಲಗ್ ಅಲಗ್ ಕ್ಷೇತ್ರೋ ಮೇ ಜನತಾ ಜನಾರ್ದನ್ ಕೆ ದರ್ಶನ್ ಕಾ ಅವಸರ ಮಿಲಾ ಹೈ। ಹರ್ ಜಗ ಕರ್ನಾಟಕ ಕಿ ಜನತಾ अभूतपूर्व आशीर्वाद दे रही है और मंड्या के लोगों के तो आशीर्वाद में भी मिठास होती है। सक्करे नगरा मधुर मंड्या, मंड्या के इस प्यार से, इस सत्कार से मैं अभिभूत हूं। मैं आप सभी का सर झुका करके वंदन करता हूं। समय ननगे कर्नाटक बेरे बेरे प्रदेश जन जनता जनार्दन दर्शन अवकाश लभिसिदे। प्रति स्थळदल्लियू कर्नाटक जनतेय अभूतपूर्व आशीर्वाद अदरल्लियू मंड्याद जनर आशीर्वाद ಸವಿಯಲ್ಲಿ ಸವಿ ಮತ್ತು ಮಾಧುರ್ಯದಿಂದ ಕೂಡಿದೆ। ಸಕ್ಕರೆಯ ನಗರ ಮಧುರ ಮಂಡ್ಯದ ಈ ಪ್ರೀತಿಯ ಈ ಸತ್ಕಾರಕ್ಕೆ ಸತ್ಕಾರದಲ್ಲಿ ನಾನು ಮಿಂದು ಪುನೀತನಾಗಿದ್ದೇನೆ। ನಿಮಗೆಲ್ಲರಿಗೂ ನಾನು ಶಿರಬಾಗಿ ನಮಸ್ಕಾರವನ್ನ ಹೇಳ್ತೇನೆ। ಡಬಲ್ ಇಂಜಿನ್ ಸರ್ಕಾರ ಕಾ ಯೇ ನಿರಂತರ ಪ್ರಯಾಸ ಹೈ ಕಿ ಆಪ್ಕೆ ಇಸ್ ಪ್ಯಾರ್ ಕೆ आपका जो ऋण है उसको हम ब्याज सहित चुकाएं, तेज विकास करके चुकाएं। अभी हजारों करोड़ रुपये के जिन इंफ्रास्ट्रक्चर प्रोजेक्ट का शिलान्यास और लोकार्पण यहां हुआ है, ये इसी प्रयास का हिस्सा है। डबल इंजन सरकार दा ನಿರಂತರ ಪ್ರಯತ್ನ ತಮ್ಮ ಈ ಪ್ರೀತಿಯನ್ನ ಪ್ರೀತಿಯ ಋಣವನ್ನ ಬಡ್ಡಿ ಸಹಿತವಾಗಿ ಹಿಂದಿರುಗಿಸುವಂತದ್ದಾಗಿದೆ। ಈ ವೇಗದ ಅಭಿವೃದ್ಧಿ ಮಾಡಿ ಇದನ್ನ ತೀರಿಸುತ್ತೇವೆ। ಈಗ ತಾನೇ ಸಾವಿರಾರು ಕೋಟಿ ರೂಪಾಯಿಗಳ ಮೂಲಭೂತ ಸೌಕರ್ಯಗಳ ಯೋಜನೆಯ ಶಿಲಾನ್ಯಾಸ ಮತ್ತು ಲೋಕಾರ್ಪಣೆ ಆಗಿದೆ। ಇದು ಇದೇ ಪ್ರಯತ್ನದ ಭಾಗವಾಗಿದೆ। ಬೀತೆ ಕೈ ದಿನೋ ಸೆ ದೇಶ ಮೇ ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ವೇ ಕಿ ಬಹುತ್ ಚರ್ಚಾ ಹೈ। ಸೋಶಲ್ ಮೀಡಿಯಾ ಪರ್ ಎಕ್ಸ್ಪ್ರೆಸ್ ವೇ ಸೆ ಜುಡಿ ತಸ್ವೀರೆ ವೈರಲ್ ಹೋ ರಹಿ ಹೈ। ಹರ್ ದೇಶವಾಸಿ ಕಿ ಹಮಾರೆ ಯುವಾಓಂ ಕಿ ये इच्छा रही है कि ऐसे शानदार आधुनिक एक्सप्रेसवे भारत में हर जगह बने। आज वो बेंगलुरु मैसूरु एक्सप्रेसवे को देखकर
हमारे देश के युवा गर्व से भरे हुए हैं। इस एक्सप्रेस वे से मैसूरू और बेंगलुरु के बीच का समय अब आधे से भी कम रह गया है। ಕೆಲವು ದಿನಗಳಿಂದ ದೇಶದಲ್ಲಿ ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ವೇಯ ಬಗ್ಗೆ ಚರ್ಚೆ ನಡೆಯುತ್ತಿದೆ। ಸಾಮಾಜಿಕ ಮಾಧ್ಯಮಗಳಲ್ಲಿ ಎಕ್ಸ್ಪ್ರೆಸ್ ವೇಗೆ ಸಂಬಂಧಪಟ್ಟ ಚಿತ್ರಗಳು ವೈರಲ್ ಆಗಿವೆ। ಪ್ರತಿ ಭಾರತೀಯನಿಗೂ ಈ ದೇಶದ ಪ್ರತಿ ಯುವಕನಿಗೂ ಒಂದು ಇಚ್ಛೆ ಇತ್ತು, ಈ ದೇಶದ ರಸ್ತೆಗಳು ಅಭೂತಪೂರ್ವವಾಗಿ ಆಧುನಿಕವಾಗಿ ಆಗಬೇಕು। ಇವತ್ತು ಬೆಂಗಳೂರು ಮೈಸೂರಿನ ಈ ಹೆದ್ದಾರಿಯನ್ನು ನೋಡುವಾಗ ಆ ಯುವಕರ ಮನದಲ್ಲಿ ಹೆಮ್ಮೆ ಗರ್ವ ಮೂಡಿ ಬಂದಿದೆ ಮತ್ತು ಈ ಕಾರಣಕ್ಕೆ ಮೈಸೂರು ಮತ್ತು ಬೆಂಗಳೂರಿನ ಮಧ್ಯದ ಪ್ರಯಾಣದ ಸಮಯ ಅರ್ಧಕ್ಕಿಂತಲೂ ಕಡಿಮೆಯಾಗಿದೆ। ಆಜ್ ಮೈಸೂರು ಕುಶಲನಗರ ಫೋರ್ ಲೇನ್ ಕಾ ಬಿ शिलान्यास हुआ है। ये सभी प्रोजेक्ट्स इस क्षेत्र में सबका विकास को और गति देंगे, समृद्धि के रास्ते खोलेंगे। आप सभी को कनेक्टिविटी के इन प्रोजेक्ट्स के लिए आप सबको बहुत बहुत बधाई। ಮತ್ತು ಕುಶಾಲನಗರದ ಚತುಷ್ಪಥ ರಸ್ತೆಯ ಶಿಲಾನ್ಯಾಸವೂ ಆಗಿದೆ। ಈ ಎಲ್ಲ ಯೋಜನೆಗಳು ಈ ಕ್ಷೇತ್ರದ ವಿಕಾಸದ ಜೊತೆಗೆ ವೇಗವನ್ನು ನೀಡುತ್ತದೆ, ಸಮೃದ್ಧಿಯ ರಹದಾರಿಗಳನ್ನು ತೆರೆಯುತ್ತದೆ। ನಿಮಗೆಲ್ಲರಿಗೂ ಈ ಸಂಪರ್ಕದ ಯೋಜನೆಗಳಿಗಾಗಿ ತುಂಬಾ ತುಂಬಾ ಅಭಿನಂದನೆಗಳು। ಭಾರತ ಮೇ जब भी इंफ्रास्ट्रक्चर के विजन से जुड़ी चर्चा होती है तब दो महान विभूतियों का नाम हमेशा अग्रणी रहता है। कृष्ण राजा वडियार और सर एम विश्वेश्वरैया, ये दोनों महापुरुष इसी धरती के संतान थे और उन्होंने पूरे देश को एक नई दृष्टि दी, ताकत दी। इन महान विभूतियों ने आपदा को अवसर में बदला, इंफ्रास्ट्रक्चर के आम महत्व समझा और ये आज की पीढ़ियों का सौभाग्य है। पूर्वजों की तपस्या का उन्हें आज लाभ मिल रहा है। भारत दल्ली यावागा यल्ला मूलभूत सौकर्यगला दूरदर्शित्वद जोतेगिन चर्चे आगतदे आवागा यल्ला इब्बरु महान विभूति पुरुषर हेसरु अग्रणियल्ली बंदु निल्तदे। कृष्णराज वडेयर मत्तु सर एम विश्वेश्वरय्यनवरु ई इब्बरु ಮಹಾಪುರುಷರನ್ನ ಈ ಪುಣ್ಯ ಭೂಮಿ ಭಾರತಕ್ಕೆ ನೀಡಿದೆ। ಈ ಮಹಾನ್ ಪುರುಷರ ಆಪತ್ತನ್ನ ಸಂಕಷ್ಟವನ್ನ ಅವಕಾಶವಾಗಿ ಪರಿವರ್ತಿಸುವ ದೂರದರ್ಶಿತ್ವದ ಕಾರಣಕ್ಕೆ ಇವತ್ತಿನ ಪೀಳಿಗೆ ಅವರ ತಪಸ್ಸಿನ ಫಲದ ಲಾಭವನ್ನ ಅನುಭವಿಸ್ತಾ ಇದೆ। ಐಸೆ ಹೀ ಮಹಾನ್ ವ್ಯಕ್ತಿತ್ವಸೆ ಪ್ರೇರಿತ ಹೋಕರ್ आज देश में आधुनिक इंफ्रास्ट्रक्चर पर काम हो रहा है। आज भारतमाला और सागरमाला योजना से कर्नाटका बदल रहा है, देश बदल रहा है। जब दुनिया कोरोना की मुश्किलों से जूझ रही थी तब भी भारत ने इंफ्रास्ट्रक्चर के बजट को कई गुना बढ़ाया है। इस वर्ष के बजट में तो रिकॉर्ड 10 लाख करोड़ रुपए
हमने इंफ्रास्ट्रक्चर के लिए रखे हैं। इंतह महापुरुषर प्रेरणे इंदा इवत्तु देश आधुनिक मूलभूत सौकर्यगळ ಕೆಲಸವನ್ನ ಮಾಡುತ್ತಾ ಇದೆ. ಇವತ್ತು ಭಾರತಮಾಲಾ ಮತ್ತು ಸಾಗರಮಾಲಾದ ಯೋಜನೆಯ ಕಾರಣಕ್ಕೆ ಕರ್ನಾಟಕ ಬದಲಾಗುತ್ತಿದೆ, ದೇಶ ಬದಲಾಗುತ್ತಿದೆ. ಜಗತ್ತು ಕೊರೋನಾದ ಸಂಕಟದಲ್ಲಿ ಹೋರಾಡುತ್ತಿರುವಾಗ ಆಗಲೂ ಭಾರತದ ಮೂಲಭೂತ ಸೌಕರ್ಯಕ್ಕೆ ಬಜೆಟ್ನಲ್ಲಿ ಬಹಳಷ್ಟು ಅವಕಾಶವನ್ನ ಹೆಚ್ಚಿಗೆ ಮಾಡಿದೆ. ಈ ವರ್ಷದ ಬಜೆಟ್ನಲ್ಲಂತೂ 10 ಲಕ್ಷ ಕೋಟಿ ರೂಪಾಯಿಯನ್ನ ನಾವು ಮೂಲಭೂತ ಸೌಕರ್ಯಗಳಿಗಾಗಿ ಕಾದಿರಿಸಿದ್ದೇವೆ. ಇನ್ಫ್ರಾಸ್ಟ್ರಕ್ಚರ್ ಅಪ್ನೆ ಸಾತ್ ಸಿರ್ಫ್ ಸುವಿಧಾ ನಹೀ ಲಾತಾ ಬಲ್ಕಿ ಯೇ ರೋಜ್ಗಾರ್ ಲಾತಾ ಹೈ, ನಿವೇಶ್ ಲಾತಾ ಹೈ, ಕಮಾಯಿ ಕೆ ಸಾಧನ್ ಲಾತಾ ಹೈ. सिर्फ कर्नाटका में ही बीते वर्षों में 1 लाख करोड़ रुपए से अधिक हाईवे से जुड़े प्रोजेक्ट में हमने पूंजी निवेश किया है. मूलभूत सौकर्यगळु तन्नोंदिगे सौकर्यवन्न मात्र तरुवंतद्दल्ल, बदलागी उद्योगवन्न तरुत्तदे, ಹೂಡಿಕೆಯನ್ನು ತರುತ್ತದೆ, ಸಂಪಾದನೆಯ ಸಾಧನಗಳನ್ನು ತರುತ್ತದೆ. ಕೇವಲ ಕರ್ನಾಟಕದಲ್ಲಿ ಕಳೆದ ಕೆಲವು ವರ್ಷಗಳಲ್ಲಿ 1 ಲಕ್ಷ ಕೋಟಿ ರೂಪಾಯಿಗಿಂತಲೂ ಅಧಿಕವಾದಂತಹ ಹೈವೆ ಸಂಬಂಧಿತ ಯೋಜನೆಗಳಿಗಾಗಿ ಹಣವನ್ನು ಬಿಡುಗಡೆ ಮಾಡಿದೆ. ಬೆಂಗಳೂರು ಆರ್ ಮೈಸೂರು ದೋನೋ ಕರ್ನಾಟಕಕ್ಕೆ ಮಹತ್ವಪೂರ್ಣ ಶಹರ್ ಹೈ. एक शहर को टेक्नोलॉजी के लिए जाना जाता है तो दूसरे को ट्रेडिशन के लिए. इन दोनों शहरों को आधुनिक कनेक्टिविटी से जोड़ना कई अलग अलग दृष्टिकोण से बहुत महत्वपूर्ण है. बेंगलुरु मत्तु मैसूरु एरडू कर्नाटकद ಮಹತ್ವಪೂರ್ಣ ನಗರಗಳಾಗಿವೆ. ಒಂದು ತನ್ನ ಟೆಕ್ನಾಲಜಿಗೆ ಪರಿಚಿತವಾಗಿದ್ದರೆ ಇನ್ನೊಂದು ತನ್ನ ಪರಂಪರೆಯ ಕಾರಣಕ್ಕೆ ಪರಿಚಿತವಾಗಿದೆ. ಈ ಎರಡು ನಗರಗಳ ಆಧುನಿಕ ಸಂಪರ್ಕದಿಂದಾಗಿ ಬೇರೆ ಬೇರೆ ರೀತಿಯ ದೃಷ್ಟಿಕೋನದ ಬಹಳ ಮಹತ್ವವನ್ನ ಈ ಸಂಪರ್ಕ ಪಡಿತದೆ. ಲಂಬೆ ಸಮಯಸೆ ದೋನೋ ಶಹರೋಗೆ ಬೀಚ್ यात्रा करने वाले लोग भारी ट्रैफिक की शिकायत करते थे, लेकिन अब एक्सप्रेसवे की वजह से ये दूरी सिर्फ 1.5 घंटे में पूरी की जा सकेगी. इससे इस पूरे क्षेत्र में आर्थिक विकास की रफ्तार बहुत तेज होने वाली है. बहुत समय गलिंदा ಈ ಎರಡು ನಗರಗಳ ಪ್ರಯಾಣಿಕರು ಭಾರಿ ರೀತಿಯಲ್ಲಿ ವಾಹನದ ದಟ್ಟಣೆಯ ಕಾರಣಕ್ಕೆ ದೂರುಗಳನ್ನು ಸಲ್ಲಿಸ್ತಾ ಇದ್ದರು. ಇವತ್ತು ಈ ಎಕ್ಸ್ಪ್ರೆಸ್ ಹೈವೇಯ ಕಾರಣದಿಂದಾಗಿ ಈ ಪ್ರಯಾಣದ ದೂರವನ್ನು ಕೇವಲ 1.5 ಗಂಟೆಯಲ್ಲಿ ಪೂರ್ಣ ಮಾಡಲು ಸಾಧ್ಯವಾಗ್ತದೆ. ಇದರ ಕಾರಣಕ್ಕೆ ಈ ಪ್ರದೇಶದಲ್ಲಿ ಆರ್ಥಿಕತೆಯ ಅಭಿವೃದ್ಧಿಯ ವೇಗವು ಹೆಚ್ಚುತ್ತದೆ. ಈ ಎಕ್ಸ್ಪ್ರೆಸ್ ವೇ ರಾಮನಗರ್ ಔರ್ ಮಂಡ್ಯ ಸೆ ಗುಜರ್ ರಹಾ ಯಹಾ ಭಿ ಕೈ ಐತಿಹಾಸಿಕ್ ಧರೋಹರ್ ಮೌಜೂದ್ ಹೈ. ಇನ್ ಶಹರೋ ಮೇ ಭಿ ಪರ್ಯಟನ್ ಕಿ ಸಂಭಾವನಾ ಬಢ್ ಜಾಯೇಗಿ. ಇಸ್ಸೆ ಮೈಸೂರು ತಕ್ ಪಹುಂಚನಾ आसान तो होगा ही, साथ ही मां कावेरी की जन्मस्थली. की बरसात में लैंडस्लाइड के कारण वेस्टर्न घाट में
बेंगलुरु मेंगलुरु का रास्ता अक्सर बंद हो जाता है। इससे इस क्षेत्र की पोर्ट कनेक्टिविटी प्रभावित होती है। मैसूरू कुशलनगर हाईवे के चौड़ीकरण से ये समस्या भी दूर हो जाएगी। अच्छी कनेक्टिविटी के चलते इस क्षेत्र में इंडस्ट्री का भी विस्तार बहुत तेजी से होगा। ನಾವು ನೋಡುತ್ತೇವೆ ಮಳೆಗಾಲದ ಕಾಲದಲ್ಲಿ ಪಶ್ಚಿಮ ಘಟ್ಟಗಳಲ್ಲಿ ಭೂಕುಸಿತದ ಕಾರಣಕ್ಕೆ ಬೆಂಗಳೂರು ಮಂಗಳೂರು ರಸ್ತೆ ಆಗಾಗ ಬಂದ್ ಆಗ್ತದೆ। ಈ ಕ್ಷೇತ್ರದಲ್ಲಿ ಬಂದರಿನ ಜೊತೆಗಿನ ಸಂಪರ್ಕ ಈ ಕಾರಣಕ್ಕೆ ಪ್ರಭಾವಕ್ಕೆ ಒಳಗಾಗ್ತದೆ। ಮೈಸೂರು ಕುಶಾಲನಗರದ ಹೈವೇಯ ಅಗಲೀಕರಣ ಈ ಸಮಸ್ಯೆಯನ್ನು ದೂರ ಮಾಡುತ್ತದೆ। ಒಳ್ಳೆಯ ಸಂಪರ್ಕದ ಕಾರಣಕ್ಕೆ ಈ ಪ್ರದೇಶದಲ್ಲಿ ಕೈಗಾರಿಕೆಯ ವಿಸ್ತಾರವು ಬಹಳ ವೇಗವನ್ನು ಪಡೆಯುತ್ತದೆ। ಸಾಲ 2014 ಸೇ ಪಹಲೆ ಕಾಂಗ್ರೆಸ್ ಕಿ ಜೋ ಸರ್ಕಾರ ಕೇಂದ್ರ ಮೇ ಥಿ ಔರ್ ಮಿಲಿ ಜುಲಿ ಸರ್ಕಾರ ಥಿ ಭಾಂತಿ ಭಾಂತಿ ಲೋಗೋ ಕೆ ಸಮರ್ಥನ್ ಸೇ ಚಲ್ ರಹಿ ಥಿ ಉಸ್ನೆ ಗರೀಬಿ ಕೋ ಗರೀಬ್ ಆದ್ಮಿ ಕೋ ಗರೀಬ್ ಪರಿವಾರೋ ಕೋ तबाह करने में कोई कसर बाकी नहीं छोड़ी थी। जो पैसा गरीब के विकास के लिए था उसका हजारों करोड़ रुपये कांग्रेस की सरकार ने लूट लिया था। कांग्रेस को कभी गरीब के दुख दर्द से कोई फर्क नहीं पड़ा है। 2014 ಮೊದಲಿನ ಕೇಂದ್ರದ ಕಾಂಗ್ರೆಸ್ ಸರ್ಕಾರಗಳು ಬಡವರ ಬಗ್ಗೆ ಯಾವುದೇ ರೀತಿಯಲ್ಲಿಯೂ ಸಂವೇದನೆಯನ್ನ ತೋರಿಸಲಿಲ್ಲ। ಬಡವರ ದುಃಖ ನೋವುಗಳ ಪರಿಚಯ ಅವರಿಗೆ ಇರಲಿಲ್ಲ। ಕೇಂದ್ರದ ವಿಕಾಸಕ್ಕಾಗಿ ಬಡವರಿಗೋಸ್ಕರ ಕೊಟ್ಟಂತಹ ಸಾವಿರಾರು ಕೋಟಿ ರೂಪಾಯಿಯನ್ನ ಕಾಂಗ್ರೆಸ್ಸಿನ ಸರ್ಕಾರಗಳು ಲೂಟಿ ಮಾಡಿದವು। 2014 ಮೇ ಜಬ್ ಆಪ್ನೆ ಮುಜೆ ವೋಟ್ ದೇಕರ್ ಕೆ ಸೇವಾ ಕಾ ಮೌಕಾ ದಿಯಾ ತೋ ದೇಶ್ ಮೇ ಗರೀಬ್ ಕಿ ಸರ್ಕಾರ ಬನಿ। ಗರೀಬ್ ಕಾ ದುಃಖ ದರ್ದ ಸಮಜ್ನೆ ವಾಲಿ ಸಂವೇದನಶೀಲ ಸರ್ಕಾರ ಬನಿ। ಇಸ್ಕೆ ಬಾದ್ भाजपा की केंद्र सरकार ने पूरी ईमानदारी से गरीब की सेवा करने का प्रयास किया। गरीब के जीवन से मुश्किल कम करने का लगातार प्रयास किया। 2014 ನೀವು ಮತವನ್ನ ನೀಡುವುದರ ಮೂಲಕ ನನಗೆ ನಿಮ್ಮೆಲ್ಲರ ಸೇವೆ ಮಾಡುವ ಅವಕಾಶವನ್ನ ಕಲ್ಪಿಸಿಕೊಟ್ರಿ। ಆಗ ದೇಶದಲ್ಲಿ ನಿಜವಾದ ಬಡವರ ಪರವಾದಂತಹ ಸರ್ಕಾರ ಅಸ್ತಿತ್ವಕ್ಕೆ ಬಂತು। ಬಡವರ ದುಃಖ ನೋವುಗಳನ್ನು ಅರ್ಥ ಮಾಡಿಕೊಳ್ಳುವ ಸಂವೇದನಾಶೀಲ ಸರ್ಕಾರ ಬಂತು। ಇದರ ನಂತರ ಬಿಜೆಪಿಯ ಕೇಂದ್ರ ಸರ್ಕಾರ ಪೂರ್ಣ ಪ್ರಾಮಾಣಿಕತೆಯ ಜೊತೆಗೆ ಬಡವರ ಸೇವೆಯನ್ನು ಮಾಡುವ ಪ್ರಯತ್ನ ಮಾಡ್ತಾ ಇದೆ। ಬಡವರ ಜೀವನದ ಕಷ್ಟಗಳನ್ನು ದೂರ ಮಾಡುವಂತಹ ಪ್ರಯತ್ನ ಮಾಡ್ತಾ ಇದೆ। ಗರೀಬ್ ಕೆ ಪಾಸ್ ಪಕ್ಕಾ ಘರ್ ಹೋ ಗರೀಬ್ ಕೆ ಘರ್ ಮೇ ನಲ್ ಸೆ ಜಲ್ ಆಯೆ ಉಜ್ವಲಾ ಕಾ ಗ್ಯಾಸ್ ಕನೆಕ್ಷನ್ ಹೋ ಬಿಜಲಿ ಕನೆಕ್ಷನ್ ಹೋ ಗಾಂವ್ ತಕ್ ಸಡಕೆ ಬನೆ ಅಸ್ಪತಾಲ್ ಬನೆ इलाज की चिंता कम हो, इसे भाजपा की सरकार ने सर्वोच्च प्राथमिकता दी है। गरीब बड़वनिगे स्वंत मने इरबेकु, मनेगे नल्ली नीरिना संपर्क इरबेकु, अवन बड़ी उज्ज्वलादा गैस कनेक्शन बेकु, विद्युतिना कनेक्शन बेकु, ग्रामीण प्रदेशगलिगे रस्ते बेकु,
ಆಸ್ಪತ್ರೆಗಳು ಆಗಬೇಕು, ಅವರ ಚಿಕಿತ್ಸೆಯ ಚಿಂತೆ ದೂರ ಆಗಬೇಕು. ಇದನ್ನ ಬಿಜೆಪಿಯ ಸರ್ಕಾರ ಸರ್ವೋಚ್ಚವಾದಂತಹ ಪ್ರಾಥಮಿಕತೆಯನ್ನ ಆದ್ಯತೆಯನ್ನ ನೀಡಿದೆ. ಬೀತೆ 9 ವರ್ಷೋ ಮೇ ಭಾಜಪಾ ಸರ್ಕಾರ ಕೀ ಯೋಜನಾಓ ಸೇ ಕರೋಡೋ ಗರೀಬೋ ಕಾ ಜೀವನ ಆಸಾನ್ ಹುವಾ ಹೈ. ಕಾಂಗ್ರೆಸ್ ಕೆ ಸಮಯ ಮೇ ಗರೀಬ್ ಕೋ ಸುವಿಧಾಓ ಕೆ ಲಿಯೆ ಸರ್ಕಾರ ಕೆ ಪಾಸ್ ಚಕ್ಕರ್ ಲಗಾನೆ ಪಡ್ತೆ ಥೇ. ಅಬ್ ಭಾಜಪಾ ಕಿ ಸರ್ಕಾರ ಗರೀಬ್ ಕೆ ಪಾಸ್ ಜಾಕರ್ ಉಸೆ ಸುವಿಧಾಯೆ ದೇ ರಹೀ ಹೈ. ಜೋ ಲೋಗ್ ಅಬ್ ಭಿ ಭಾಜಪಾ ಸರ್ಕಾರ ಕಿ ಯೋಜನಾಓ ಕೆ ಲಾಭ ಸೇ ವಂಚಿತ ಹೈ ಉನ್ ತಕ್ ಭಿ ಅಭಿಯಾನ ಚಲಾ ಕರ್ಕೆ ಪಹುಂಚಾ ಜಾ ರಹಾ ಹೈ. ಕಳೆದ 9 ವರ್ಷಗಳಲ್ಲಿ ಬಿಜೆಪಿಯ ಸರ್ಕಾರದ ಯೋಜನೆಗಳು ಕೋಟಿ ಕೋಟಿ ಬಡವರ ಜೀವನವನ್ನ ಸುಧಾರಣೆ ಮಾಡಿದೆ. ಕಾಂಗ್ರೆಸ್ಸಿನ ಸಮಯದಲ್ಲಿ ಬಡವ ಸರ್ಕಾರದ ಯೋಜನೆಗಳಿಗಾಗಿ ಕಚೇರಿಗಳಿಗೆ ಸುತ್ತಾಟವನ್ನ ಮಾಡಬೇಕಾಗಿತ್ತು. ಇವತ್ತು ಬಿಜೆಪಿಯ ಸರ್ಕಾರ ಬಡವನ ಮನೆ ಬಾಗಿಲಿಗೆ ಈ ಯೋಜನೆಗಳನ್ನು ತಲುಪಿಸುವಂತಹ ಕೆಲಸ ಮಾಡ್ತಾ ಇದೆ. ಯಾರಿಗೆ ಬಿಜೆಪಿಯ ಸರ್ಕಾರದ ಯೋಜನೆಗಳ ಲಾಭ ಇನ್ನೂ ಸಿಗಲಿಲ್ಲವೋ ಅವರಿಗೂ ಈ ಅಭಿಯಾನದ ಮೂಲಕ ತಲುಪಿಸಬೇಕಾದಂತಹ ಕೆಲಸ ಮಾಡಬೇಕಾಗಿದೆ. ಭಾಜಪಾ ಸರ್ಕಾರ ಹಮೇಶಾ ಸಮಸ್ಯಾಓ ಕೆ ಸ್ಥಾಯಿ ಸಮಾಧಾನ ಕೋ ಮಹತ್ವ ದಿಯಾ. ಪಿಛಲೆ 9 ವರ್ಷೋ ಮೇ ದೇಶ ಮೇ 3 ಕರೋಡ್ ಸೇ ಅಧಿಕ ಗರೀಬೋ ಕೆ ಘರ್ ಬನೆ ಹೈ ಜಿಸ್ ಮೇ ಸೇ ಲಾಖೋ ಘರ್ ಯೇ ಹಮಾರೆ ಕರ್ನಾಟಕ ಮೇ ಭಿ ಬನೆ ಹೈ. ಜಲ್ ಜೀವನ್ ಮಿಷನ್ ಕೆ ತಹತ್ ಕರ್ನಾಟಕ ಮೇ ಲಗಭಗ 40 ಲಾಖ ನಯೆ ಪರಿವಾರೋ ಕೋ ನಲ್ ಸೇ ಜಲ್ ಮಿಲಾ ಹೈ. ಭಾಜಪಾ ಸರ್ಕಾರ ಯಾವತ್ತಿದ್ದರೂ ಸಮಸ್ಯೆಗಳ ಶಾಶ್ವತ ಪರಿಹಾರಕ್ಕೆ ಮಹತ್ವವನ್ನು ನೀಡಿದೆ. ಕಳೆದ 9 ವರ್ಷಗಳಲ್ಲಿ ದೇಶದಲ್ಲಿ 9 ಕೋಟಿಗಿಂತಲೂ ಅಧಿಕ ಬಡವರಿಗೆ ಮನೆಗಳಾಗಿದ್ದಾವೆ. ಇದರಲ್ಲಿ ಲಕ್ಷಾಂತರ ಮನೆಗಳು ಈ ಕರ್ನಾಟಕದಲ್ಲಿಯೂ ಆಗಿದೆ. ಜಲ ಜೀವನ್ ಮಿಷನ್ನ ಮೂಲಕ ಕರ್ನಾಟಕದ 40 ಲಕ್ಷ ಹೊಸ ಕುಟುಂಬಗಳಿಗೆ ನಲ್ಲಿಯ ನೀರನ್ನ ಮನೆಗೆ ತಲುಪಿಸಿದ್ದೇವೆ. ಹಮಾರೆ ದೇಶ ಮೇ ದಶಕೋ ಸೇ ಸಿಂಚಾಯಿ ಕೆ ಜೋ ಪ್ರೊಜೆಕ್ಟ್ ಲಟ್ಕೆ ಥೇ ವೋ ಭಿ ತೇಜಿ ಸೇ ಪೂರೆ ಕರ್ ರಹೇ ಹೈ. ಇಸ್ ಸಾಲ್ ಬಜೆಟ್ ಮೇ ಕೇಂದ್ರ ಸರ್ಕಾರ ನೇ ಅಪರ್ ಭದ್ರಾ ಪ್ರೊಜೆಕ್ಟ್ ಕೋ 5,300 ಕರೋಡ್ ರೂಪಾಯಿ ದೇನೆ ಕಿ ಘೋಷಣಾ ಕಿ ಹೈ. ಇಸ್ಸೆ ಭಿ ಕರ್ನಾಟಕ ಕೆ ಏಕ್ ಬಡೆ ಹಿಸ್ಸೆ ಮೇ ಸಿಂಚಾಯಿ ಸೇ ಜುಡಿ ಸಮಸ್ಯಾಓ ಕಾ ಸ್ಥಾಯಿ ಸಮಾಧಾನ ಹೋನೆ ವಾಲಾ ಹೈ. ನಮ್ಮ ದೇಶದಲ್ಲಿ ದಶಕಗಳ ಕಾಲ ನೀರಾವರಿಯ ಯೋಜನೆಗಳು ನೇತಾಡಿಕೊಂಡೇ ಇರುತ್ತವೆ. ಇದಕ್ಕೆ ವೇಗವನ್ನ ಕೊಡುವ ದೃಷ್ಟಿಯಲ್ಲಿ ನಮ್ಮ ಸರ್ಕಾರ ಈ ಬಾರಿಯ ಬಜೆಟ್ನಲ್ಲಿ ಭದ್ರಾ ಮೇಲ್ದಂಡೆ ಯೋಜನೆಗೆ 5,300 ಕೋಟಿ ರೂಪಾಯಿ ಕೊಡುವಂತಹ ಘೋಷಣೆ ಮಾಡಿದೆ. ಈ ಕಾರಣಕ್ಕೆ ಕರ್ನಾಟಕದ ಬಹುದೊಡ್ಡ ಪ್ರದೇಶದಲ್ಲಿ ನೀರಾವರಿಯ ಸಮಸ್ಯೆಗೆ ಶಾಶ್ವತವಾದಂತಹ ಪರಿಹಾರ ಸಿಗಲಿದೆ. ಕಿಸಾನೋ ಕಿ ಛೋಟಿ ಛೋಟಿ ಸಮಸ್ಯಾಓ ಕೋ ದೂರ್ ಕರ್ಕೆ ಭಿ ಭಾಜಪಾ ಸರ್ಕಾರ ಉನ್ಕಿ ಚಿಂತಾ ಕಾ ಸ್ಥಾಯಿ ಸಮಾಧಾನ ಕರ್ ರಹೀ ಹೈ. ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಕೆ ತಹತ್ ಕರ್ನಾಟಕ ಕೆ ಕಿಸಾನೋ ಕೆ ಬ್ಯಾಂಕ್ ಖಾತೋ ಮೇ 12,000 ಕರೋಡ್ ರೂಪಾಯಿ ಸೀದೆ ಟ್ರಾನ್ಸ್ಫರ್ ಕಿಯೆ ಗಯೆ ಹೈ. ಯಹಾ ಮಂಡ್ಯ ಕೆ ಭಿ 3.25 ಲಾಖ ಕಿಸಾನೋ ಕೆ ಬ್ಯಾಂಕ್ ಖಾತೋ ಮೇ 600 ಕರೋಡ್ ರೂಪಾಯಿ ಕೇಂದ್ರ ಕಿ ಭಾಜಪಾ ಸರ್ಕಾರ ನೇ ಭೇಜೆ ಹೈ. ರೈತರ ಸಣ್ಣ ಸಣ್ಣ ಸಮಸ್ಯೆಗಳಿಗೂ ಕೂಡ ದೂರ ಮಾಡುವಂತಹ ಪ್ರಯತ್ನವನ್ನ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ
ಶಾಶ್ವತ ಪರಿಹಾರದ ಮೂಲಕ ಮಾಡುವಂತಹ ಪ್ರಯತ್ನ ಮಾಡ್ತಾ ಇದೆ. ಪಿಎಂ ಕಿಸಾನ್ ಸಮ್ಮಾನ್ ನಿಧಿಯ ಮೂಲಕ ಕರ್ನಾಟಕದ ರೈತರಿಗೆ, ರೈತರ ಬ್ಯಾಂಕ್ ಖಾತೆಗಳಿಗೆ 12,000 ಕೋಟಿಗಿಂತಲೂ ಅಧಿಕವಾದಂತಹ ಹಣ ನೇರವಾಗಿ ಅವರ ಖಾತೆಗೆ ಜಮೆಯಾಗಿದೆ. ಈ ಮಂಡ್ಯದಲ್ಲಿಯೂ ಕೂಡ 3.25 ಲಕ್ಷ ರೈತರ ಖಾತೆಗಳಿಗೆ 600 ಕೋಟಿ ರೂಪಾಯಿಗಿಂತಲೂ ಅಧಿಕ ಕೇಂದ್ರ ಸರ್ಕಾರ ನೀಡಿದೆ. ವೈಸೆ ಮೈ ಭಾಜಪಾ ಕಿ ಕರ್ನಾಟಕ ಕಿ ಸರ್ಕಾರ ಕಾ ಏಕ್ ಔರ್ ಬಾತ್ ಕೆ ಲಿಯೆ ಬಿ ಪ್ರಶಂಸಾ ಕರೂಂಗಾ. ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಮೇ ಕೇಂದ್ರ ಸರ್ಕಾರ ಜೊ 6,000 ರೂಪಾಯಿ ಭೇಜತಿ ಹೇ, ಕರ್ನಾಟಕ ಸರ್ಕಾರ ಉಸ್ಮೇ 4,000 ರೂಪಾಯಿ ಔರ್ ಜೋಡ್ ದೇತಿ ಹೇ. यानी डबल इंजन सरकार में किसानों को डबल लाभ हो रहा है, उनकी समस्याओं का समाधान हो रहा है. ನಾನು ಒಂದು ಮಾತಿಗಾಗಿ ಕರ್ನಾಟಕದ ಸರ್ಕಾರವನ್ನ ಅಭಿನಂದಿಸುತ್ತೇನೆ. ಪಿಎಂ ಕಿಸಾನ್ ಸಮ್ಮಾನ ನಿಧಿಯ ಜೊತೆಗೆ ಕೇಂದ್ರ ಸರ್ಕಾರದ 6,000 ಜೊತೆಗೆ ಕರ್ನಾಟಕದ ಸರ್ಕಾರವು 4,000 ರೂಪಾಯಿಯನ್ನ ಜೋಡಿಸಿ ನೀಡುತ್ತಿದೆ. ಈ ಕಾರಣಕ್ಕೆ, ಡಬಲ್ ಇಂಜಿನ್ ಸರ್ಕಾರದ ಕಾರಣಕ್ಕೆ ರೈತರಿಗೆ ಡಬಲ್ ಲಾಭ ಆಗ್ತಾ ಇದೆ, ಅವರ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತಾ ಇದೆ. ಕರ್ನಾಟಕಕ್ಕೆ ಸಕ್ಕರೆ ನಗರ ಮಧುರ ಮಂಡ್ಯಕ್ಕೆ ಹಮಾರೆ ಗನ್ನಾ ಕಿಸಾನೋ ದಶಕೋ ಸೆ ಏಕ್ ಔರ್ ಸಮಸ್ಯಾ ಕಾ ಸಾಮ್ನಾ ಕರ್ನಾ ಪಡ್ತಾ. गन्ने की पैदावार ज्यादा हो तो भी मुसीबत, गन्ना कम पैदा हो तो भी मुसीबत. इस वजह से चीनी मिलों पर गन्ना किसानों का बकाया सालों साल चलता रहता था. कर्नाटक दा सक्करे नगर मधुरम मंड्या का मंड्या दा कब्बू बेड़ेगारे ದಶಕಗಳಿಂದ ಒಂದು ಸಮಸ್ಯೆ ಯಾವಾಗಲೂ ಎದುರಿಸಬೇಕಾಗ್ತದೆ. ಕಬ್ಬು ಬೆಳೆ ಹೆಚ್ಚಾದಾಗಲೂ ಸಮಸ್ಯೆ, ಕಬ್ಬು ಬೆಳೆ ಕಡಿಮೆಯಾದಾಗಲೂ ಸಮಸ್ಯೆ. ಈ ಕಾರಣಕ್ಕೆ ಸಕ್ಕರೆಯ ಕಾರ್ಖಾನೆಗಳ ಮೇಲೆ ಕಬ್ಬು ಬೆಳೆಗಾರರ ಅವಲಂಬನೆ ನಡೀತಾ ಇರ್ತಿತ್ತು. ಈ ಸಮಸ್ಯಾ ಕಾ ಕೋಯ್ ನ ಕೋಯ್ ಸಮಾಧಾನ ಕರ್ನಾ ತೋ ಜರೂರಿ ಥಾ. किसानों के हित को प्राथमिकता देने वाली भाजपा सरकार ने एक रास्ता चुना इथेनॉल का. हमने तय किया कि गन्ने से बनने वाले इथेनॉल का उत्पादन बढ़ाएंगे, यानी गन्ने की ज्यादा पैदावार होने पर उससे इथेनॉल बनाया जाएगा. इथेनॉल से किसान की आय सुनिश्चित की जाएगी. ಈ ಸಮಸ್ಯೆಗೆ ಒಂದು ಪರಿಹಾರವನ್ನ ಹುಡುಕುವಂಥದ್ದು ಅಗತ್ಯ ಇತ್ತು. ರೈತರ ಹಿತಕ್ಕೆ ಪ್ರಾಥಮಿಕತೆಯನ್ನು ನೀಡುವಂತಹ ಬಿಜೆಪಿ ಸರ್ಕಾರ ಒಂದು ಉಪಾಯವನ್ನ ಇಥೆನಾಲ್ ಉತ್ಪಾದನೆಯ ಮೂಲಕ ಹುಡುಕಿತು. ನಾವು ನಿಶ್ಚಯ ಮಾಡಿದೆವು, ಕಬ್ಬಿನಿಂದ ಉತ್ಪಾದನೆ ಆಗುವಂತಹ ಇಥೆನಾಲ್ನ ಉತ್ಪಾದನೆಯನ್ನ ಹೆಚ್ಚಿಗೆ ಮಾಡುತ್ತೇವೆ. ಅಂದರೆ ಕಬ್ಬಿನಿಂದ ಹೆಚ್ಚಿನ ಉತ್ಪತ್ತಿಯನ್ನ ಮಾಡುವುದರ ಮೂಲಕ ಇಥೆನಾಲ್ನ ಹೆಚ್ಚಿನ ಉತ್ಪಾದನೆ, ಜೊತೆಗೆ ಕಬ್ಬು ಬೆಳೆಗಾರರಿಗೆ ಹೆಚ್ಚಿನ ಸುಸ್ಥಿರ ಅಭಿವೃದ್ಧಿ ಇದರಿಂದ ಸಾಧ್ಯ. ಪಿಛಲೆ ವರ್ಷ ಹೀ ದೇಶ್ ಕಿ ಚೀನಿ ಮಿಲೋ ನೆ 20,000 ಕರೋಡ್ ರೂಪಾಯಿ ಕಾ ಇಥೆನಾಲ್ तेल कंपनियों को बेचा. इससे गन्ना किसानों को समय पर भुगतान करने में मदद मिली है. 13-14 के बाद से लेकर पिछले सीजन तक 17,000 करोड़ रुपए का इथेनॉल चीनी मिलों से खरीदा गया है. ये पैसा गन्ना किसानों तक पहुंचा है. ಕಳೆದ ವರ್ಷ
ದೇಶದ ಸಕ್ಕರೆ ಕಾರ್ಖಾನೆಗಳಿಂದ 20,000 ಕೋಟಿ ರೂಪಾಯಿಯ ಇಥನಾಲ್ ಅನ್ನು ತೈಲ ಕಂಪನಿಗಳಿಗೆ ಮಾರಾಟ ಮಾಡಿದೆ. ಇದರಿಂದಾಗಿ ಕಬ್ಬು ಬೆಳೆಗಾರರ ಸಮಯಕ್ಕೆ ಸರಿಯಾಗಿ ಹಣವನ್ನು ಪಾವತಿಸುವುದಕ್ಕೆ ಸಹಾಯವಾಗಿದೆ. 2013-14 ನಂತರ ಕಳೆದ ಸೀಸನ್ ವರೆಗೂ 70,000 ಕೋಟಿ ರೂಪಾಯಿಯ ಇಥನಾಲ್ ಚೀನಾ ಸಕ್ಕರೆ ಕಾರ್ಖಾನೆಗಳಿಂದ ಕ್ರಯಕ್ಕೆ ತೆಗೆದುಕೊಂಡಿದೆ. ಈ ಹಣ ಕಬ್ಬು ಬೆಳೆಗಾರರಿಗೆ ತಲುಪಿದೆ. ಇಸ್ ವರ್ಷಕ್ಕೆ ಕೇಂದ್ರ ಸರ್ಕಾರಕ್ಕೆ ಬಜೆಟ್ ಮೇಬಿ ಕಿಸಾನೋ ಕೆಲಿಯೇ ವಿಶೇಷ ರೂಪ ಗನ್ನಾ ಕಿಸಾನೋ ಕೆಲಿಯೇ ಅನೇಕ ಪ್ರಾವಧಾನ ಕಿಯೆ ಗಯೇ ಹೈನ್. ಶುಗರ್ ಕೋಆಪರೇಟಿವ್ಸ್ ಕೆಲಿಯೇ 10,000 ಕರೋಡ್ ರೂಪಾಯಿ ಕಿ ಮದದ್ ಹೋ, ಟ್ಯಾಕ್ಸ್ ಮೇ ಛೂಟ್ ಹೋ, ಇಸ್ಸೆ ಗನ್ನಾ ಕಿಸಾನೋ ಕೋ ಲಾಭ ಹೋಗಾ. ಈ ವರ್ಷವೂ ಕೇಂದ್ರ ಸರ್ಕಾರ ಬಜೆಟ್ನಲ್ಲಿ ರೈತರಿಗಾಗಿ ವಿಶೇಷವಾಗಿ ಕಬ್ಬು ಬೆಳೆಗಾರರಿಗೆ ಅನೇಕ ಯೋಜನೆಗಳನ್ನು ಘೋಷಣೆ ಮಾಡಿದೆ. ಸಕ್ಕರೆಯ ಸಹಕಾರಿ ಸಂಘಗಳಿಗೆ 10,000 ಕೋಟಿ ರೂಪಾಯಿಯ ಸಹಾಯಧನ, ತೆರಿಗೆಯಲ್ಲಿ ರಿಯಾಯಿತಿ, ಇದರಿಂದ ಕಬ್ಬು ಬೆಳೆಗಾರರಿಗೆ ಲಾಭವಾಗಲಿದೆ. ಹಮಾರ ದೇಶ ಅವಸರೋ ಕಿ ಧರ್ತಿ ಹೈ. ದುನಿಯಾ ಭರ್ ಕೆ ಲೋಗ್ ಭಾರತ ಮೇ ಅಪ್ನಿ ಸಂಭಾವನಾಯೆ ತಲಾಶ್ ರಹೇ. 2022 ಮೇ ಭಾರತ ಮೇ ರಿಕಾರ್ಡ್ ವಿದೇಶಿ ನಿವೇಶ ಆಯಾ. ಇಸ್ಕಾ ಸಬ್ಸೆ ಬಡಾ ಲಾಭ ಯೇ ಹಮಾರೆ ಕರ್ನಾಟಕ ಕೋ ಹುವಾ. ಕೊರೋನಾ ಕಾಲ ಕೆ ಬಾವಜೂದ ಕರ್ನಾಟಕ ಮೇ ಲಗಭಗ 4,00,000 ಕರೋಡ್ ರೂಪಾಯಿ ಕಾ ನಿವೇಶ ಹುವಾ ಹೈ. ಈ ಡಬಲ್ ಇಂಜಿನ್ ಸರ್ಕಾರ ಕಿ ಮೆಹನತ್ ದಿಖಾತಾ ಹೈ. ಇವತ್ತು ನಮ್ಮ ದೇಶ ಅವಕಾಶಗಳ ಭೂಮಿಯಾಗಿ ಪರಿವರ್ತನೆ ಆಗಿದೆ. ಜಗತ್ತಿನ ಎಲ್ಲ ಜನರು ಭಾರತದಲ್ಲಿ ತಮ್ಮ ಅವಕಾಶಗಳ ಹುಡುಕಾಟವನ್ನು ಮಾಡ್ತಾ ಇದ್ದಾರೆ. 2022 ಭಾರತದಲ್ಲಿ ವಿದೇಶಿ ಹೂಡಿಕೆ ಬಂದಿದೆ, ದಾಖಲೆ ಪ್ರಮಾಣದಲ್ಲಿ ಬಂದಿದೆ. ಇದರ ದೊಡ್ಡ ಲಾಭ ಕರ್ನಾಟಕಕ್ಕೆ ಆಗಲಿದೆ. ಕರ್ನಾಟಕ ಕೊರೋನಾ ಕಾಲದ ಹೊರತಾಗಿಯೂ ಕರ್ನಾಟಕದಲ್ಲಿ ಸುಮಾರು 4,00,000 ಕೋಟಿ ರೂಪಾಯಿಯ ಹೂಡಿಕೆಯಾಗಿದೆ. ಇದು ಡಬಲ್ ಎಂಜಿನ್ ಸರ್ಕಾರದ ಪರಿಶ್ರಮವನ್ನು ತೋರಿಸುತ್ತದೆ. ಕರ್ನಾಟಕ ಮೇ ಐಟಿ ಕೆ ಅಲಾವಾ ಬಯೋಟೆಕ್ನಾಲಜಿ ಸೆ ಲೇಕರ್ ಡಿಫೆನ್ಸ್ ಮ್ಯಾನುಫ್ಯಾಕ್ಚರಿಂಗ್ ತಕ್ ಹರ್ ಸೆಕ್ಟರ್ ಕಾ ವಿಸ್ತಾರ ಹೋ ರಹಾ ಹೈ. ಡಿಫೆನ್ಸ್, ಏರೋಸ್ಪೇಸ್ ಔರ್ ಸ್ಪೇಸ್ ಸೆಕ್ಟರ್ ಮೇ ಅಭೂತಪೂರ್ವ ನಿವೇಶ ಹೋ ರಹಾ ಹೈ. ಅಬ್ ಕರ್ನಾಟಕ ಇಲೆಕ್ಟ್ರಿಕ್ ವೆಹಿಕಲ್ ಮ್ಯಾನುಫ್ಯಾಕ್ಚರಿಂಗ್ ಮೇ ಬಿ ತೇಜಿ ಸೆ ಆಗೆ ಬಡ ರಹಾ ಹೈ. ಕರ್ನಾಟಕದ ಮಾಹಿತಿ ತಂತ್ರಜ್ಞಾನದ ಹೊರತಾಗಿ ಬಯೋಟೆಕ್ನಾಲಜಿಯನ್ನು ಪ್ರಾರಂಭಗೊಂಡು ರಕ್ಷಣಾ ಉತ್ಪಾದನೆಯಲ್ಲಿಯೂ ವಲಯದಲ್ಲಿಯೂ ವಿಸ್ತಾರವನ್ನು ವೇಗವನ್ನು ಪಡೆದಿದೆ. ರಕ್ಷಣಾ ವಲಯ, ವಿಮಾನ ವಲಯ, ಅದೇ ರೀತಿ ಬಾಹ್ಯಾಕಾಶಗಳ ವಲಯದಲ್ಲಿ ಅಭೂತಪೂರ್ವವಾದಂತಹ ಹೂಡಿಕೆ ಆಗ್ತಾ ಇದೆ. ಇವತ್ತು ಕರ್ನಾಟಕ ವಿದ್ಯುತ್ ವಾಹನಗಳ ತಯಾರಿಕೆಗೆ ಬಹಳ ವೇಗವನ್ನ ನೀಡಿದೆ. ಡಬಲ್ ಇಂಜಿನ್ ಸರ್ಕಾರ ಕೆ ಇನ್ ಪ್ರಯಾಸೋ ಕೆ ಬೀಚ್ ಕಾಂಗ್ರೆಸ್ ಔರ್ ಉನ್ಕೆ ಸಾಥಿ ಕ್ಯಾ ಕರ್ ರಹೇ ಹೈನ್. ಕಾಂಗ್ರೆಸ್ ಕೆ ತೋ ಏಕ್ ಕಾಮ್ ಲಿಯಾ ಹೈ ಸರ್ ಪೆ. ಕಾಂಗ್ರೆಸ್ ಮೋದಿ ಕಿ ಕಬ್ರ ಖೋದನೆ ಕಾ ಸಪ್ನಾ ದೇಖ್ ರಹಿ ಹೈ. ಕಾಂಗ್ರೆಸ್ ಮೋದಿ ಕಿ ಕಬ್ರ ಖೋದನೆ ಮೇ ಬಿಜಿ ಹೈ ಔರ್ ಮೋದಿ ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ವೇ ಬನಾನೆ ಮೇ ಬಿಜಿ ಹೈ. ಕಾಂಗ್ರೆಸ್ ಮೋದಿ ಕಿ ಕಬ್ರ ಖೋದನೆ ಮೇ ವ್ಯಸ್ತ ಹೈ ಔರ್ ಮೋದಿ ಗರೀಬ್ ಕಾ ಜೀವನ ಆಸಾನ್ ಬನಾನೆ ಮೇ ವ್ಯಸ್ತ ಹೈ. ಡ
ಡಬಲ್ ಎಂಜಿನ್ ಸರ್ಕಾರ ಈ ಎಲ್ಲ ಪ್ರಯತ್ನಗಳನ್ನು ಮಾಡ್ತಾ ಇದ್ರೆ ಕಾಂಗ್ರೆಸ್ ಏನು ಮಾಡ್ತಾ ಇದೆ? ಕಾಂಗ್ರೆಸ್ ಮೋದಿಯ ಸಮಾಧಿಯನ್ನ ಮಾಡುವಂತಹ ಕನಸನ್ನ ಕಾಣ್ತಾ ಇದೆ. ಕಾಂಗ್ರೆಸ್ ಮೋದಿಯ ಸಮಾಧಿಯನ್ನ ಅಗೆಯುವಂತಹ ಕೆಲಸದಲ್ಲಿ ಬ್ಯುಸಿಯಾಗಿದ್ರೆ ಮೋದಿ ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ಅನ್ನ ಮಾಡುವ ದಿಕ್ಕಿನಲ್ಲಿ ಬ್ಯುಸಿಯಾಗಿದ್ದಾರೆ. ಕಾಂಗ್ರೆಸ್ ಮೋದಿಯ ಸಮಾಧಿಯನ್ನ ಮಾಡುವುದರಲ್ಲಿ ವ್ಯಸ್ತವಾಗಿದ್ದರೆ ಮೋದಿ ಬಡವರ ಜೀವನವನ್ನ ಸುಧಾರಣೆ ಮಾಡುವುದರಲ್ಲಿ ವ್ಯಸ್ತರಾಗಿದ್ದಾರೆ. ಮೋದಿ ಕಿ ಕಬ್ರ ಖೋದನೆ ಕಾ ಸಪನಾ ದೇಖ ರಹೆ ಕಾಂಗ್ರೆಸಿಯೋ ಕೋ ಪತಾ ನಹೀ ಹೈ ಕಿ ದೇಶ ಕಿ ಕರೋಡೋ ಮಾತಾಓ ಬಹನೋ ಬೇಟಿಯಾ ದೇಶ ಕೆ ಲೋಗೋ ಕಾ ಆಶೀರ್ವಾದ ಮೋದಿ ಕಾ ಸಬ್ಸೆ ಬಡಾ ಸುರಕ್ಷಾ ಕವಚ ಹೈ. ಮೋದಿ ಅವರ ಸಮಾಧಿಯ ಅಗೆಯುವಿಕೆಯ ಕನಸನ್ನ ಕಾಣುವ ಕಾಂಗ್ರೆಸಿಗರಿಗೆ ಗೊತ್ತಿಲ್ಲ. ದೇಶದ ತಾಯಂದಿರು ಸಹೋದರಿಯರು ಹೆಣ್ಣು ಮಕ್ಕಳು ಈ ದೇಶದ ಮಹಾಜನತೆಯ ಆಶೀರ್ವಾದ ಮೋದಿಯ ರಕ್ಷಾ ಕವಚವಾಗಿ ನಿಂತಿದೆ. ಕರ್ನಾಟಕಕ್ಕೆ ತೇಜ್ ವಿಕಾಸಕ್ಕೆ ಲಿಯೆ ಡಬಲ್ ಇಂಜಿನ್ ಸರ್ಕಾರ ಜರೂರಿ ಹೈ. मैं फिर मंड्या की जनता का इस भव्य आयोजन के लिए भव्य सत्कार के लिए आपके आशीर्वाद के लिए हृदय से आपका आभार व्यक्त करता हूं. आप सभी को विकास के प्रोजेक्ट के लिए बहुत बहुत बधाई देता हूं. कर्नाटक दा ई वेगद विकास के ಡಬಲ್ ಇಂಜಿನ್ ಸರ್ಕಾರದ ಅಗತ್ಯ ಇದೆ. ನಾನು ಮತ್ತೆ ಮಂಡ್ಯದ ಜನತೆಗೆ ಈ ಭವ್ಯ ಕಾರ್ಯಕ್ರಮದ ಆಯೋಜನೆಗೆ ನಿಮ್ಮ ಹೃತ್ಪೂರ್ವಕವಾದಂತಹ ಸ್ವಾಗತಕ್ಕೆ ಹೃದಯಪೂರ್ವಕವಾಗಿ ನಾನು ಪ್ರಣಾಮಗಳನ್ನು ಸಲ್ಲಿಸುತ್ತೇನೆ. ನಮ್ಮೆಲ್ಲರ ವಿಕಾಸದ ಯೋಜನೆಗಳಿಗೆ ನಿಮಗೆ ಮತ್ತೆ ಮತ್ತೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಧನ್ಯವಾದ. भारत माता की जय. भारत माता की जय. भारत माता की जय. भारत माता की जय. बहुत बहुत धन्यवाद.